ಹಾಯ್ ಹಲೋ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ASVK ವ್ಲಾಗ್ಸ್. ಸೊ ಫೈನಲ್ ಆಗಿ ಆ ಟೈಮ್ ಬಂದೇ ಬಿಡ್ತು. ನೀವೆಲ್ಲರೂ ಕಾಯ್ತಾ ಇದ್ದಿದ್ದು ಮತ್ತು ಕೇಳ್ತಾ ಇದ್ದಿದ್ದು ಏನು ಅಂತಂದರೆ, ಟ್ಯಾಪ್ ಏಟ್ ನಾಯ್ಸ್ ಇದೆಯಾ, ಇಂಜಿನಲ್ಲಿ ಸೌಂಡ್ ಬರುತ್ತಾ ಅಂತ ಕೇಳ್ತಾ ಇದ್ರಿ. ನಾನು ಸುಮಾರು ಕಮೆಂಟ್ಸಲ್ಲೂ ಕೂಡ ಇಲ್ಲ, ನನಗೆ ಆ ಥರದ್ದೇನು ಇಶ್ಯೂ ಇಲ್ಲ ಅಂತಿದ್ದೆ. ಬಟ್ ಫೈನಲ್ ಆಗಿ ಇಲ್ಲಿ ನೋಡಿ ಎಷ್ಟು ಕಿಲೋಮೀಟ್ರ್ ಓಡಿದೆ, 2841. ನನಗೆ 2600ಇಂದನೇ ಸ್ಟಾರ್ಟ್ ಆಯಿತು. ಸೌಂಡ್ ಹೇಗಿದೆ ಅನ್ನೋದು ನಾನು ನಿಮಗೆ ಕೇಳಿಸ್ತೀನಿ ನೋಡಿ. ಈಗ ಟ್ರ್ಯಾಕ್ಟರ್ ಸೌಂಡ್ ಇದೆ ನೋಡಿ. ಇಲ್ಲಿ ಬಂದರೆ ಸೈಲೆನ್ಸರ್ ಹತ್ರ ಮಸ್ತಾಗಿದೆ ಸೌಂಡ್. ಅದೇ ಇಲ್ಲಿ ಹೋದರೆ ಅಂತೂ ಪಕ್ಕಾ ಟ್ರ್ಯಾಕ್ಟ್ರೇ ಓಡಿಸ್ತಿರೋದು ನಾನು ಅಂತ ಅನಿಸುತ್ತೆ. ಸೊ ಪ್ರಾಬ್ಲಮ್ ಬಂದು ಏನು ಅಂತಂದರೆ, ಕಂಪ್ನಿ ಕೂಡ ಅಂದರೆ ಸರ್ವಿಸ್ ಸೆಂಟ್ರಿಗೆ ಇವತ್ತು ನಾನು ಹೋಗಿದ್ದೆ. ಅವ್ರದ್ದು ಅಲ್ಲಿ ಸ್ವಲ್ಪ ಮೇಂಟೆನೆನ್ಸ್ ಕೆಲಸ ಇರೋದ್ರಿಂದ ನಮಗೆ ನೆಕ್ಸ್ಟ್ ಮಂತ್ ಬರೋಕ್ಕೆ ಹೇಳಿದ್ರು. ಇನ್ನೊಂದು 10 ಡೇಸ್ ಬಿಟ್ಟು ಹೋಗಬೇಕು. ಇದು 3 ಡೇಸ್ ಅಲ್ಲೇ ಬಿಡಬೇಕಾಗತ್ತೆ ನನ್ನ ಗಾಡಿನ. ಸೊ ಅದಾದಮೇಲೆ ಕಂಪ್ಲೀಟ್ ಇದು ಇಶ್ಯೂನ ರಿಸಾಲ್ವ್ ಮಾಡಿಕೊಡ್ತೀನಿ ಅಂತಂದಿದ್ದಾರೆ. ಏನು ಅಂತಂದರೆ ಇದು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟು. ಈಗ ಮೇನಲ್ಲಿ ರಿಲೀಸ್ ಆಯ್ತಲ್ಲ, ಆ ಮೇಯಿಂದ ಒಂದು 6 ಮಂತ್ಸ್ ಒಳಗಡೆ ಯಾವ್ಯಾವುದೆಲ್ಲ ಮ್ಯಾನುಫ್ಯಾಕ್ಚರ್ ಆಯಿತು ಎಕ್ಸ್ಪಲ್ಸ್ 210 ಗಾಡಿ. ಸೊ ಅದರಲ್ಲೆಲ್ಲ ಇದು ಇಂಜಿನ್ ಹೆಡ್ ಏನಿದೆ, ನೀವು ಇಲ್ಲಿ ನೋಡ್ತಿದ್ರಲ್ಲ ಗೋಲ್ಡನ್ ಕಲರಲ್ಲಿ, ಆ ಇಂಜಿನ್ ಹೆಡ್ಡಲ್ಲಿ ಇಶ್ಯೂ ಇದೆ. ಅದನ್ನ ಕಂಪ್ಲೀಟಾಗಿ ರಿಪ್ಲೇಸ್ ಮಾಡಿಕೊಡ್ತಾರೆ ನಿಮಗೆ ವಾರಂಟಿ ಒಳಗಡೆ. ಯಾವುದೇ ಥರ ಕಾಸ್ಟೆಲ್ಲ ಏನೂ ಆಗೋದಿಲ್ಲ. ಬಟ್ ಏನಕ್ಕೆ 3 ಡೇಸ್ ಅಂತಂದರೆ, ಇದು ಕಂಪ್ಲೀಟ್ ಬಾಡಿ ಎಲ್ಲ ಬಿಚ್ಚಬೇಕು, ಅವರಿಗೆ ಟೈಮ್ ಬೇಕಾಗುತ್ತೆ ಅನ್ನೋದಕ್ಕೋಸ್ಕರ ಅದೊಂದು ಹೇಳ್ತಿದ್ದಾರೆ. ಆ್ಯಂಡ್ ದೆನ್ ಇದು ಬರೀ ಎಕ್ಸ್ಪಲ್ಸಲ್ಲಿ ಇಶ್ಯೂನಾ ಇಲ್ಲ, ಕೆಲವ್ರಿಗೆ ಸುಮಾರು ಜನಕ್ಕೆ ಎಕ್ಸ್ಟ್ರೀಮಲ್ಲಿ ಕೂಡ ಇಶ್ಯೂ ಬಂದಿದೆ. ಎಕ್ಸ್ಟ್ರೀಮ್ 250ನಲ್ಲಿ ಕೂಡ, ಅದರಲ್ಲೂ ಏನು ಜಸ್ಟ್ 100 ಕಿಲೋಮೀಟರ್ಸ್ ಓಡಿಸಾದ್ಮೇಲೆ ಕೂಡ ಈ ಇಶ್ಯೂ ಕಾಣಿಸ್ಕೊಂಡಿದೆ, ಟ್ಯಾಪ್ ಏಟ್ ನಾಯ್ಸು. ಸ್ಮೂತ್ನೆಸ್ ಅನ್ನೋದೇ ಇಲ್ಲ. ನನಗೆ ಏನು ಇಶ್ಯೂ ಆಗ್ತಿದೆ ಅಂತಂದರೆ, ಇಂಜಿನ್ನಲ್ಲಿ ಸೌಂಡ್ ಬಂದಾಗಿಂದ ಆಕ್ಸಿಲರೇಟ್ರು ತುಂಬ ಸ್ಟಿಫ್ ಆಗಿಬಿಡುತ್ತೆ. ನನಗೆ ಒಂದು 3rd ಗೇರ್ 4th ಗೇರ್ ಆದಮೇಲೆ ನೋಡಿ, ಇದು ತಿರ್ಗ್ಸೋಕ್ಕೆ ಆಗೋದಿಲ್ಲ, ಅಷ್ಟು ಸ್ಟಿಫ್ ಆಗೋಗುತ್ತೆ, ತುಂಬ ಟೈಟ್ ಆಗುತ್ತೆ. ಅದು ಏನಾಗುತ್ತೆ, ಬ್ರಿಸ್ಟಲ್ಲಿ ತುಂಬ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಗೋಗುತ್ತೆ. ಸೊ ಆ ಥರದ್ದೊಂದೆರಡು ಇಶ್ಯೂ ನಾನು ಅಬ್ಸರ್ವ್ ಮಾಡಿರೋದು. ಎನಿವೇಸ್, ಗಾಡಿ ಅಂದಮೇಲೆ ಒಂದು ಸಣ್ಣ ಪುಟ್ಟದ ಇಶ್ಯೂ ಬಂದೇ ಬರುತ್ತೆ, ದೊಡ್ಡ ಇಶ್ಯೂನೂ ಬರುತ್ತೆ. ಬಟ್ ವಾರಂಟಿ ಇರೋದ್ರಿಂದ, ಇದು 5 ವರ್ಷ ವಾರಂಟಿ ಇದೆ, 5 ಇಯರ್ಸ್ ವಾರಂಟಿ ಇರೋದ್ರಿಂದ ನಿಮಗೆ ಏನು ಯೋಚನೆ ಇಲ್ಲ. ಸರ್ವಿಸ್ ಸೆಂಟ್ರಿಗೆ ಹೋಗಿ ರೆಕ್ಟಿಫೈ ಮಾಡಿಸ್ಕೊಂಡು ಸಾಲ್ವ್ ಮಾಡ್ಕೋಬೋದು. ಬಟ್ ಈ ಗಾಡಿನ ಸರ್ವಿಸ್ ಸೆಂಟ್ರಿಗೋಸ್ಕರನೇ ಮಾಡಿಸ್ದಂಗಿದೆ ಅನ್ನೋಂಗೆ ಸುಮಾರು ಜನಕ್ಕೆ ಇಶ್ಯೂ ಇದೆ. ಕೆಲವ್ರಿಗೆ ಏನು ಅಂತಂದರೆ, ಇಲ್ಲೆಲ್ಲ ಇಂಜಿನ್ನಿಂದ ಇಲ್ಲಿ ಆಯಿಲ್ ಲೀಕ್ ಆಗೋದು ಆ ಥರದ್ದೆಲ್ಲ ಇಶ್ಯೂ ಇದೆ. ಬಟ್ ಲಕ್ಕಿಲಿ ಇನ್ನೂ ಆಗಿಲ್ಲ, ನನಗೆ ಆ ಥರದ್ದು ಯಾವುದು ಇಶ್ಯೂ ಇಲ್ಲ. ಟ್ಯಾಪ್ ಏಟ್ ನಾಯ್ಸ್ ಬರ್ತಿರೋದು ಒಂದೇ ಇಶ್ಯೂ ನನಗೆ ಕಾಣಿಸಿರೋದು ಇಲ್ಲಿ ತನಕನೂ. ಅದು ಬಿಟ್ಟರೆ ಗಾಡಿ ತುಂಬ ಚೆನ್ನಾಗಿದೆ, ಓಡಿಸೋದಕ್ಕೆ ಫುಲ್ ಮಜಾ ಬರುತ್ತೆ. ಬಟ್ ಈ ಥರದ್ದು ಸಣ್ಣ ಪುಟ್ಟ ತೊಂದರೆ ಬಂದಾಗ ಅದೇನಾಗುತ್ತೆ, ಆ ಓಡಿಸೋ ಕಂಫರ್ಟು ಮತ್ತು ಅದೊಂದು ಫೀಲ್ ಇರ್ತಲ್ಲ ಮಜಾ, ಅದು ಹೋಗ್ಬಿಡುತ್ತೆ. ಆ ಮಜಾ ಹೋದರೆ ಗಾಡಿ ಓಡ್ಸೋಕ್ಕೆ ಬೇಜಾರಾಗುತ್ತೆ. ಅದು ಬಿಟ್ಟರೆ ಬೇರೆ ನನಗಿನ್ನು ಸದ್ಯಕ್ಕೆ ಇಶ್ಯೂ ಕಾಣಿಸಿಲ್ಲ. ಇನ್ನೊಂದು ನಾನು ಅಬ್ಸರ್ವ್ ಮಾಡಿದ್ದೇನೆ ಅಂತಂದರೆ, ಫಸ್ಟ್ ಸರ್ವಿಸ್ ಆದಮೇಲೆ ನಂದು ಅದೇನು ಪಾಲಿಷ್ ಹಾಕಿದ್ದೋ ಏನೋ ಬ್ರೇಕ್ಗೆ, ನಾನು ಆಮೇಲೆಲ್ಲ ನೀವು ನೋಡ್ಬೋದು ಇದೆಲ್ಲ ಸ್ಕ್ರ್ಯಾಚಸ್. ಅವರು ಸ್ಯಾಂಡ್ ಪೇಪರ್ ತೊಗೊಂಡು ಎಲ್ಲ ಉಜ್ಜಿದ್ರು. ಈ ಬ್ಯಾಕ್ ಬ್ರೇಕ್ ಏನಿದೆ, ಎಷ್ಟು ಹಿಡಿದ್ರೂ ಅಂತ ಏನು ಒಳ್ಳೆ ರೆಸ್ಪಾನ್ಸೇ ಇಲ್ಲ. ಸುಮ್ಮನೆ ಜಸ್ಟ್ ಸ್ಲೋ ಆಗುತ್ತೆ ಹೊರತು, ಮುಂಚೆ ಗಾಡಿ ಹೊಸದಾಗಿದ್ದಾಗಂತ ಆಲ್ಮೋಸ್ಟ್ ಲೈಕ್ ಇಮಿಡಿಯೇಟಾಗಿ ನಿಂತ್ಕೊಳ್ಳುತ್ತೆ ಗಾಡಿ ಅನ್ನೋ ಥರ ಬ್ರೇಕ್ ವರ್ಕ್ ಆಗ್ತಿತ್ತು. ಸರ್ವಿಸ್ ಮಾಡಿಸಾದ್ಮೇಲೆ ಅದೇನೋ ಫುಲ್ಲು ವೆಯ್ಟ್ ನನಗೇನು ಇಲ್ಲಿ ಇಂಜಿನ್ ಹತ್ರ ಇಲ್ಲಿ ಆಯಿಲ್ ಲೀಕ್ ಆಗ್ತಿರೋ, ಮೋಸ್ಟ್ಲಿ ಆಯಿಲ್ ಲೀಕೇ ಇದು. ಆಯಿಲ್ ಲೀಕ್ ಆಗ್ತಿದೆ. ಆಯ್ತಲ್ಲ, ಇಲ್ಲಿಗೆ ಇನ್ನೂ ಒಂದು ಇಶ್ಯೂ ಸಿಕ್ತಲ್ಲ, ಇಲ್ಲೇ ಕಾಣಿಸ್ಬಿಡ್ತೆ ನನಗೆ. ಓಕೆ, ಇಷ್ಟು ದಿನ ಇರಲಿಲ್ಲ ಇದು, ಈಗ ವೀಡಿಯೋ ಮಾಡ್ಬೇಕಾದ್ರೆ ಸಿಕ್ಕಾಕೋತೆ. ಇದು ಒಂದು ಹೇಳಬೇಕಾಗತ್ತೆ ಅವ್ರಿಗೆ. ಎನಿವೇಸ್, ಅದು ಕೂಡ ಸಾಲ್ವ್ ಮಾಡಿಸೋಣ, ಏನು ತೊಂದರೆ ಇಲ್ಲ. ಮತ್ತು ಇನ್ನೊಂದು ಏನು ಅಬ್ಸರ್ವ್ ಮಾಡಿರೋದು ಅಂದರೆ, ಗಾಡಿ ನ್ಯೂಟ್ರಲಿಗೆ ಬರೋದಕ್ಕಂತೂ 1ನೇದು ಮತ್ತು 2ನೇ ಗೇರ್ಗೆ ಎಷ್ಟು ಒದ್ದಾಡಬೇಕು ಅಂತಂದರೆ, ಮುಂಚೆ ಆಗಿದ್ದರೆ ಇಂಜಿನ್ ಕಿಲ್ ಸ್ವಿಚ್ ಇದೆಯಲ್ಲ, ಇದನ್ನ ಆಫ್ ಮಾಡಿಬಿಟ್ಟು ಈಸಿಯಾಗಿ ತೊಗೋತಿದ್ದೆ. ಈಗ ಅದು ಕೂಡ ಬರೋದಿಲ್ಲ, ಸ್ವಲ್ಪ ಕಷ್ಟಪಡಬೇಕಾಗತ್ತೆ ನ್ಯೂಟ್ರಲ್ಗೆ. ಇದೊಂದು 2-3 ಇಶ್ಯೂ ನಾನು ನೋಡಿರೋದು. ಅದು ಬಿಟ್ಟರೆ ಬೇರೆ ಇನ್ನೇನಾದರೂ ಬೇರೆ ಏನಿಲ್ಲ.
ಇದೇ ಮೇಯ್ನಾಗಿ ಇಶ್ಯೂ ಇದ್ದಿದ್ದು. ಇದು ಹೆಚ್ಚು ಕಮ್ಮಿ ಯಾರ್ಯಾರು ಮೇಯಿಂದ ಆಗಸ್ಟಲ್ಲಿ ತೊಗೊಂಡಿದ್ರು ಅವ್ರಿಗೆಲ್ರಿಗೂ ಗಾಡಿನಲ್ಲಿ ಇಂಜಿನಲ್ಲಿ ಟ್ಯಾಪ್ ಹೆಡ್ ಸೌಂಡ್ ಬರುತ್ತೆ, ಮತ್ತು ಇಂಜಿನ್ ಆಯಿಲ್ ಲೀಕ್ ಕೆಲವ್ರಿಗೆ ಬರುತ್ತೆ, ಇನ್ನು ಕೆಲವ್ರಿಗಿಲ್ಲ. ಬಟ್ ಅದಂತೂ ಇದೆ. ಹೋಗಿ ಇಂಜಿನ್ ಹೆಡ್ಡನ್ನು ರಿಪ್ಲೇಸ್ ಮಾಡಿಸ್ಕೊಳ್ಳಿ, ನಿಮಗೆ ಫ್ರೀಯಾಗಿ ಮಾಡಿಕೊಡ್ತಾರೆ. ಕಂಪ್ನಿಯಿಂದನೇ ಆಕ್ಸೆಪ್ಟ್ ಮಾಡಿದ್ದಾರೆ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಅಂತ, ಸೊ ಮಾಡಿಕೊಡ್ತಾರೆ ನಿಮಗೆ. ಅದಾದಮೇಲೂ ಬರ್ತಾಯಿತ್ತು ಅಂತಂದರೆ ಇದೊಂಥರ ಗಾಡಿ ನಮಗೆ ಓಡ್ಸೋಕ್ಕಲ್ಲ, ಸರ್ವಿಸ್ ಸೆಂಟರ್ಗೋಸ್ಕರನೇ ಈ ಗಾಡಿ ಮಾಡ್ದಂಗೆ ಇದೆ ಅನ್ನಂಗೆ ಹೇಳಬೇಕಾಗುತ್ತೆ. ಬಟ್ ಇಲ್ಲಿವರೆಗೂ ರಿಗ್ರೆಟ್ ಅಂತ ಏನಿಲ್ಲ, ಅಯ್ಯೋ ಯಾಕೆ ತೊಗೊಂಡೆ ಅನ್ನೋ ಥರದ್ದೆಲ್ಲ ಏನಿಲ್ಲ. ಬಟ್ ಇಶ್ಯೂಸ್ ನೀವು ಯಾವುದೇ ಗಾಡಿ ತೊಗೊಳ್ಳಿ ಒಂದೆಲ್ಲ ಒಂದೊಂದು ಪ್ರಾಬ್ಲಮ್ ಬರ್ತಾ ಇರುತ್ತೆ. ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ, ಬಂದಾಗ ಸಾಲ್ವ್ ಮಾಡ್ಕೊಂಡು ಹೋಗಬೇಕು, ಅದಷ್ಟೇ. ಓಕೆ, ಬೇರೆ ಮತ್ತು ಇದು ನೆಕ್ಸ್ಟ್ ನನಗಿನ್ನು Jan 7th ಈ ಸರ್ವಿಸ್ದಿದೆ. 3 ದಿನ ಬಿಡ್ತೀನಿ. ಬಿಟ್ಟಾದಮೇಲೆ ಚೇಂಜ್ ಆದಮೇಲೆ ಮತ್ತೆ ಯಾವ ಥರ ಸೌಂಡ್ ಬರ್ತಿದೆಯಾ ಇಲ್ವಾ, ಓಡ್ಸೋಕ್ಕೆ ಕಂಫರ್ಟೇಬಲ್ ಆಗಿದೆಯಾ, ಆಕ್ಸಿಲರೇಟರ್ ಎಲ್ಲ ಸ್ವಲ್ಪ ಸ್ಮೂತಾಗಿದೆಯಾ ಅನ್ನೋದೆಲ್ಲ ನೋಡೋಣ. ಅದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಹಾಗಿದ್ರೆ ನಿಮ್ಗೆ ಮತ್ತೆ ಇನ್ನೊಂದಷ್ಟು ಇನ್ಫಾರ್ಮೇಷನ್ ಬೇಕು ಅಂತಂದರೆ, ಅದರಲ್ಲೂ ಯಾರು ತೊಗೋಬೇಕು ಅಂತಿದ್ದವರು ಸ್ವಲ್ಪ ವೆಯ್ಟ್ ಮಾಡಿ ನೋಡಿ. ಪ್ರಾಬ್ಲಮ್ ಸಾಲ್ವ್ ಆದಮೇಲೆ ಹೇಳ್ತೀನಿ. ಹೊಸ ಬ್ಯಾಚ್ದ ಮ್ಯಾನುಫ್ಯಾಕ್ಚರ್ ಆಗ್ತಿರೋ ಗಾಡಿಗಳು ಯಾವುದಿದೆಯೋ ಅದರಲ್ಲೆಲ್ಲ ಹೊಸದು ಅಪ್ಡೇಟೆಡ್ ಇಂಜಿನ್ ಹೆಡ್ನೇ ರಿಪ್ಲೇಸ್ ಮಾಡಿ ಕೊಡ್ತಿದ್ದಾರೆ. ರಿಪ್ಲೇಸ್ ಅಲ್ಲ, ಅದರಲ್ಲಿ ಬರ್ತಿರೋದೇ ಬೈ ಡಿಫಾಲ್ಟಾಗಿ ಹೊಸದು ಅಪ್ಡೇಟೆಡ್ ಬನ್ನು. ಯಾವ್ಯಾವುದು ಮೇಯಿಂದ ಮ್ಯಾನುಫ್ಯಾಕ್ಚರ್ ಆಗಿತ್ತು ಅದರಲ್ಲಿ ಮಾತ್ರ ಇಶ್ಯೂಸ್ ಇದೆ, ಅದ್ರಲ್ಲಿ ಮಾತ್ರ ಇವರು ರಿಪ್ಲೇಸ್ ನಾವು ಹೋಗಿ ಮಾಡಿಸ್ಕೋಬೇಕು. ಮತ್ತು ಇಲ್ಲಿವರೆಗೂ ಪಂಚರ್ ಗಿಂಚದ್ದೆಲ್ಲ ಏನಾಗಿಲ್ಲ, ಟಚ್ ವುಡ್ ಸದ್ಯಕ್ಕಂತೂ ಹೋಗ್ತಾ ಇದೆ ಆರಾಮಾಗಿ, ಏನು ತೊಂದರೆ ಇಲ್ಲ. ಗಾಳಿನೂ ಏನು ಕಮ್ಮಿ ಆಗೋಲ್ಲ. ನಾನು ಹೋಗುವಾಗ ಅವಾಗ ಚೆಕ್ ಮಾಡಿಸ್ತೀನಿ. ಎವ್ರಿ ವೀಕ್ ಒನ್ಸ್ ನಾನು ಏರ್ ಎಷ್ಟಿದೆ ಅನ್ನೋದೆಲ್ಲ ಚೆಕ್ ಮಾಡಿಸಿ ಫಿಲ್ ಮಾಡಿಸ್ತಿರ್ತೀನಿ. ಸೊ ಹಾಗಾಗಿ ಏನು ತೊಂದರೆ ಇಲ್ಲ. ಮೈಲೇಜ್ ಕೂಡ ನಂಗೆ ಆಲ್ಮೋಸ್ಟ್ 39-40 ಬರುತ್ತೆ. ಅದು ಕೂಡ ನಾನು ಇಲ್ಲಿ ತೋರಿಸ್ಬಿಡ್ತೀನಿ ನಿಮಗೆ. ಇದು ಹೆಚ್ಚು ಕಮ್ಮಿ 40% ಸಿಟಿಲೇ ಡ್ರೈವ್ ಮಾಡಿದ್ದು ಈ ಸತಿ ಫ್ಯೂಯಲ್ ಫಿಲ್ ಮಾಡಾದಮೇಲೆ. ನೋಡಿ 388 ಕಿಲೋಮೀಟರ್ಸ್, 39 ಆ್ಯಾವ್ರೇಜ್ ಮೈಲೇಜ್. ಇದು ಟ್ಯಾಂಕ್ ಟು ಟ್ಯಾಂಕ್ ಕ್ಯಾಲ್ಕುಲೇಟ್ ಮಾಡೋದು ನನಗೆ ಆಲ್ಮೋಸ್ಟ್ ಇಷ್ಟೇ ಬರುತ್ತೆ. ಎಲ್ಲ 1.235 ಮಾತ್ರ ಡಿಫ್ರೆನ್ಸ್ ಆಗುತ್ತೆ. ಸೊ ಹಾಗಾಗಿ ಇದು ಆಲ್ಮೋಸ್ಟ್ ಆ್ಯಕ್ಯುರೇಟ್ ಅಂತ ಹೇಳ್ತೀನಿ, ಒಂದು 90%. ಮತ್ತು ಆ್ಯಾವ್ರೇಜ್ ಸ್ಪೀಡ್ ನೀವು ನೋಡ್ಬೋದು 36. ಯಾಕೆಂದರೆ ನಾನು ಆವಾಗಲೇ ಹೇಳಿದಾಗೆ ಮ್ಯಾಕ್ಸಿಮಮ್ ಇದು ಈ ಸತಿ ಅಂತೂ ಸಿಟಿಲೇ ಓಡಿರೋದು. ಸೊ ಹಾಗಾಗಿ ಇದು 36, ಇಲ್ಲಾಂದರೆ ಇನ್ನೂ ಜಾಸ್ತಿ ತೋರಿಸೋದು ಆ್ಯಾವ್ರೇಜ್ ಸ್ಪೀಡು. ನೋಡೋಣ ನೆಕ್ಸ್ಟ್ ಇನ್ನು ಏನು ಇಶ್ಯೂ ಬರುತ್ತೆ ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ. ಇಶ್ಯೂ ಆದಷ್ಟು ಬರದೇ ಇರಲಿ ಅನ್ನೋದೇ ನನ್ನ ಇಂಟೆನ್ಷನ್ನು. ಬಟ್ ಬರುತ್ತಲ್ವ, ಗಾಡಿ ಏನೇಳಿ ಬರುತ್ತೆ, ಓಡಿಸ್ತೀವಿ, ಏನಾದರೂ ಒಂದು ಆಗುತ್ತೆ. ಸೊ ಹೋಗಿ ಸಾಲ್ವ್ ಮಾಡ್ಕೋಬೇಕಷ್ಟೆ. ಸೊ ಇದು ಇವತ್ತಿನ ಈ ವಿಡಿಯೋ. ಇದಿಷ್ಟು ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂದ್ಕೋತೀನಿ. ಲೈವ್ ಪ್ರೂಫು ತೋರಿಸಿದ್ದೀನಿ. ಮತ್ತಿನ್ನು ನೆಕ್ಸ್ಟ್ ರೆಕ್ಟಿಫೈ ಆದಮೇಲೆ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ ಹೇಗೆ ಏನಾಗಿದೆ ಏನು ಇತ್ತು ಅಂತ. ಅಲ್ಲಿವರೆಗೂ ಮತ್ತೆ ಸಿಗೋಣ. ಟಾಟಾ, ಬಾಯ್ ಬಾಯ್.